हाय हेलो एल्लरिगू नमस्ते वेलकम टू माय यूट्यूब चैनल नानु निम्म वरलक्ष्मी। सो इवत्तु नानु डेली व्लॉग माड्ता इद्दीनि। सो इवत्तिन दिन सरी हेगे होगुत्ते गोत्तिल्ल। सो फाइनली नानु व्लॉग्न शुरू माड्दीनि। सो इवत्तिन दिन बंद शनिवार व्लॉग्न निम्म जोते शेर माड्ता इरोदु। बट इवाग नानु बेळगिन तिंडिगे अंत हेळि इड्ली प्रिपेर माड्ता इद्दीनि। सो इंदिन व्लॉगल्लि नानु इड्ली माड्बेकु अंत हेळि सो नेंचिद अक्कीन। सो नानु निमगे डीपागि इदरल्लि एनु व्लॉग शेर माड्ता इल्ल। सो नानु आल्रेडि इड्लिन यावा रीति मेजर्मेंट माड्कोंडु नावु इड्लिगे नेंचबेकु अन्नोदु आल्रेडि शेर माड्दीनि। सो हागे नानु ईग जस्ट हागे इड्लिगे नानु एल्ल इदक्के हाक्ता इद्दीनि प्लेटे। सो नानीव बेग बेग इडली प्रिपेर मू दे अदारे नानु चटनी। सो इडली नमल यू अस्टे इडली स्वीट चटनी। सो यू अस्टे इडली नानु स्वीट। सो अद नान निम्म जोते शेर मातीनि। आलरेडी नानु इडली नानु शेर माताने इर्तीनि। सो इवग नानु फस्टे इडलिन रेडी अदारे नानु चटनी रेडीकोल्तीनि। सो इन्नु यारू होसदागि नन्न चानल नोड्ता प्लीज सब्सक्राइब माड्कोंडु सपोर्ट माडि। हागे पक्कदल्लिरुवंत बेल ऐकान क्लिक माडोद्रिंद नानु हाकुवंत वीडियो निमगे नोटिफिकेशन बरुत्ते। सो हाकुद एल्ल वीडियोस नोडबहुदु फ्रेंड्स। इष्ट आद्रे लाइक माडि शेर माडि हागे कमेंट माडि निम्म अनिसिक अभिप्रायन। सो इवाग नानु इड्लीगे रेडी माडि इट्टिदायितु। सो इवाग नानु चटनी माडोदक्के रेडी माड्कोळ्ता इद्दीनि। आल्रेडी कायिनेल्ल ಶಣ್ಣ ಶಣ್ಣದ ಕಟ್ ಮಾಡ್ಕೊಂಡಿದ್ದೀನಿ। ಸೋ ಆಲ್ರೆಡಿ ಸ್ವಲ್ಪ ಎಲ್ಲ ಹೊಣಗಿತ್ತು ಅಲ್ವಾ ಸಂದೆ ಸ್ವಲ್ಪ ಕುಬ್ರಿ ಆಗಿಬಿಟ್ಟಿತ್ತು ಅದಕ್ಕೆ ನಾನು ಶಣ್ಣ ಶಣ್ಣದ ಕಟ್ ಮಾಡಿ ಈಗ ನಾನು ಜಾರ್ಗೆ ಹಾಕೊಳ್ತಾ ಇದೀನಿ। ಸೋ ನಿಮಗೆ ಎಷ್ಟು ಮೆಜರ್ ಅಂದ್ರೆ ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಕಾಯಿನ ಹಾಕೊಳ್ಳಬೇಕು। ಸೋ ನಾನು ಬಂದು ಅರ್ಧ ಹೋಲ್ ಅಲ್ಲಿ ಹಾಕೊಳ್ತಾ ಇದೀನಿ। ಸೋ ಇದಕ್ಕೆ ನಾನು ಸ್ವಲ್ಪ ಸ್ವೀಟ್ ನೋಡ್ಕೊಂಡು ಬೆಲ್ಲನ ಸೇರಿಸ್ಕೊಳ್ತಾ ಇದೀನಿ। ನೀವು ಬೇಕು ಅಂತ ಅಂದ್ರೆ ಸಕ್ಕರೆನ ಹಾಕೊಳ್ಳಬಹುದು, ಸಕ್ಕರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ। ಸೋ ಅದಕ್ಕೆ ನಾನು ಬೆಲ್ಲನ ಸೇರಿಸ್ಕೊಳ್ತಾ ಇದೀನಿ। ಸೋ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ। ತುಂಬಾ ಚೆನ್ನಾಗಿರುತ್ತೆ ಇಡ್ಲಿಗೆ, ಸೂಪರ್ ಕಾಂಬಿನೇಷನ್। ನೀವು ಸಹ ಟ್ರೈ ಮಾಡಿ। ಯಾಕ ಕಟ ಮಾಡೋದು ಯಾಕ ಇವಾಗ ಸೈಲೆಂಟ್ ಆಗೋಯ್ತಾ? ಕ್ಯಾಮೆರಾ ಆನ್ ಮಾಡಿದ ತಕ್ಷಣ ನೋಡಿ ಸೈಲೆಂಟ್ ಆಗೋದ? ಅವನಿಗೆ ಇನ್ನು ಸ್ನಾನ ಮಾಡಿಸಬೇಕಂತೆ ನೋಡಿ। ಇನ್ನು ಬಸ್ಸಿನ ಮನೆಯಲ್ಲೇ ದಿನ ಪೂರ್ತಿ ಇರೋದಕ್ಕೆ ರೆಡಿ ಅಲ್ವೇನಾ? ನೋಡೋದು ನೋಡಿ ಹೆಂಗ್ ನೋಡ್ತಾನೆ ನೋಡಿ ಸೈಲೆಂಟ್ ಆಗ್ಬಿಟ್ಟ। मैडम नोड इन हाला बटे चर्चिंग नानी बटे हाकड़ोदे इन चर्च मार्तार यदली हदाकोड़ोद अंत वेटिंग इवत हाक बटे ना हाकंग ना हाक बटे नाड़ हाकंग आर नन मगु हाँ साहेब्री हेगो गल हठ माड़ जास्ति स्नान मको बंदे बट नोड़ मत इन स्नान बिशी बिशी उतारो अलवेना रेडी आगे बेग बेग रेडी आगे इडली तिन्नी इडली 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 तिन्नी। ओके नान बेग बेग रेडी आगिबिटो सिक्तिनी फ्रेंड्स। अप्पा मम्मीगे नोडि हेंग ओडितन ओडितार मम्मगे यादम्मा या सेलेक्ट माड्कोंडवि तोर्सि यादो अदेल्ल आगुत्त निंगे इन्नु स्वल्प दोड्डदागिदे बेरे हाको कोट्टिद्द आकाशिना ಈಗಿನ ಕಾಲ ಮಕ್ಕಳು ಅಂತ ಹೇಳಿದ ಒಂದು ಮಾತು ಕೇಳೋದೇ ಇಲ್ಲ ನೋಡಿ ಹೆಂಗ ಕಚ್ಚಿತಾನೆ ಬ್ಯಾಡ್ ಬಾಯ್ ಅವ್ರ ಮಮ್ಮಿ ಇನ್ನೂ ಊಟ ಕೊಟ್ಟಿಲ್ಲ ಅದಕ್ಕೆ ಸರಿ ಬಾ ಟೈಮ್ ಆಯ್ತು ನಾನು ರೆಡಿ ಮಾಡ್ತೀನಿ ಬೇಗ ಪಪ್ಪ ಬರ್ತಾರೆ ಈಗ ಬಾ ಸರಿ ಓಕೆ ಬಾಯ್ ಮಾಡು ನಾನು ರೆಡಿ ಆಗ್ಬಿಟ್ಟು ಮತ್ತೆ ಸಿಗ್ತೀನಿ ಹಾ ಸರಿ ಓಕೆ ಫ್ರೆಂಡ್ಸ್ ನಾನು ಮತ್ತೆ ಸಿಗ್ತೀನಿ ರೆಡಿ ಮಾಡ್ಕೊಂಡು ಬರ್ತೀನಿ ಓಕೆ ಓಕೆ पौडर ना अप्प बरली बट्टे हाको बेग रेडी रेडी बस नहीं मेकअप मीरा नम बंटी रेडी इन आयिल अप्लाई माड़िद्रे आयतु सो ईग मक्कळिगेल्ल स्नान माडिसि रेडी माडिद आयतु। सो ईग इडली आगिदेनो अंत चेक माड्ता इदीनि। सो नानु यावा रीति अंत अंद्रे इदु बंदु नम्मदु कुकर् टाइप। सो मेलगडे उज्जल कूगुत्ते। सो आवाग स्लो माड्बिट्टु स्वल्प बेयिसिबिट्टु
ಕೈ ಮುಟ್ಟಿ ನೋಡ್ತೀನಿ ಬೆಂದಿದೇನು ಅಂತ, ಇಲ್ಲ ಕೈಗೆ ಅಂಟಿಲ್ಲ ಅಂದರೆ ಸೊ ಪರ್ಫೆಕ್ಟಾಗಿ ಆಗಿದೆ ಅಂತ. ಸೊ ಈಗ ನೋಡ್ತಾ ಇರ್ಬೋದು ಇಷ್ಟು ಶಾಫ್ಟಾಗಿ ಚೆನ್ನಾಗಿ ಆಗಿದೆ. ಸೊ ನಾವು ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ಅಳತೆ ಮಾಡಿ ಹಾಕಿ ರುಬ್ಬುವಾಗ ಸ್ವಲ್ಪ ಫುಲ್ಲು ನುಣ್ಣಾಗಿ ರುಬ್ಬಬಾರ್ದು. ಇಡ್ಲಿ ಮಾಡುವಾಗ ಸ್ವಲ್ಪ ಕರ್ಕರಿಯಾಗಿ ರುಬ್ಬಿದ್ರೆ ಸೊ ಚೆನ್ನಾಗಿ ನಿಮಗೆ ಇಡ್ಲಿ ಉಬ್ಬುವಾಗೆ ತಿನ್ನೋದಕ್ಕೆ ಶಾಫ್ಟಾಗಿ ಚೆನ್ನಾಗಿರುತ್ತೆ. ಸೊ ಈಗ ನಾನು ಇಡ್ಲಿನೂ ಸಹ ಎಲ್ಲ ತೆಗ್ದು ಇನ್ನೊಂದು ಟ್ರಿಪ್ ಹಾಕಿದ್ದೀನಿ. ಸೊ ಇವಾಗ ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ. ಸೊ ಏನಪ್ಪ ಯಾವಾಗಲೂ ಸೊ ಹಸ್ಬೆಂಡ್ ಪೂಜೆ ಮಾಡ್ತಾರಂತ ಬಟ್ ನೀವು ಅನ್ಕೊಳ್ಬೋದು, ಅನ್ಕೊಳ್ಳೋರಿಗೆ ಅಷ್ಟೇ. ಬಟ್ ಏನಿಲ್ಲ ಆ ಥರ ಏನಿಲ್ಲ. ಸೊ ಬೆಳಗ್ಗೆ ಅವರು ಸ್ನಾನ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗ್ತಾರಲ್ಲ, ಹಾಗೆ ಕಡ್ಡಿ ಬೆಳಗ್ಗೆ ಬಿಟ್ಟು ದೀಪ ಹಚ್ಬಿಟ್ಟು ಹೋಗ್ತಾರೆ ಅಷ್ಟೇನೇನಿಲ್ಲ. ಸೊ ಅವ್ರು ಮಾಡೋಕ್ಕಾಗಿಲ್ಲ ಅಂದರೆ ನಾನೇ ಆ ಕೆಲಸ ಮಾಡ್ತೀನಿ. ನನ್ನ ಕೈಲಿ ಆದಾಗ ನಾನೇ ಮಾಡೋದು, ಸಂಜೆ ಟೈಮಲ್ಲೆಲ್ಲ ನಾನೇ ದೀಪ ಹಚ್ಚೋದು. ಅವಳಲ್ಲಿ ಅಪ್ಲೈ ಮಾಡೋಣ ಅನ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಶನಿವಾರ ಅಲ್ವಾ, ಸೊ ಲಿಕ್ಕಿಗೂ ರಜೆ ಇದೆ. ಸೊ ಅವ್ರಿಗೆ 10 ಡೇಸ್ ರಜೆ ಇದೆ ದಸರಾ ಹಾಲಿಡೇ. ಸೊ ಇವತ್ತೆಲ್ಲ ಸ್ವಲ್ಪ ಎಣ್ಣೆ ಎಲ್ಲ ಅಪ್ಲೈ ಮಾಡ್ತೀನಿ. ಸೊ ನತ್ತಿಗೆ ಹರಳೆಣ್ಣೆ ಹಾಕ್ಬಿಟ್ಟು ಸೊ ಮಾಮೂಲಿ ಬಿಸಿ ಮಾಡಿ ಇಟ್ಟಿದ್ದೀನಿ ನೋಡಿ. ಸೊ ಗೊತ್ತೇ ಇರುತ್ತೆ, ನೀವು ರೆಗ್ಯುಲರ್ ಆಗಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಇದು ಬಿಸಿ ಮಾಡಿರೋದು. ಸೊ ಇಲ್ಲಿ ಬೆಳ್ಳುಳ್ಳಿ ಹಾಕಿದ್ದೀನಿ ನೋಡಿ. ಸೊ ಹರಳೆಣ್ಣೆನ ನೆತ್ತಿಗೆ ಹಾಕ್ಬಿಟ್ಟು ಸೊ ಕೊಬ್ಬರಿ ಎಣ್ಣೆನ ಫುಲ್ಲು ಹೇರ್ಗೆ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಮಸಾಜ್ ಮಾಡ್ತೀನಿ. ಬಾ ಕೂತ್ಕೋ, ಬಾ ಬಂಟಿಗೆ ಹಾಕ್ಬಿಡ್ತೀನಿ. ಬಂಟಿದ್ದದು ನಿಂದು ನಿನ್ನ ಕೈಲಿ ಇಟ್ಕೊಮ್ಮ, ಬಂಟಿ ಇದ್ದ ಮೇಲೆ ಹಾಕ್ತೀನಿ. ಸೊ ನೋಡಿ ಇಲ್ಲಿ ನೆತ್ತಿಗೆ ಹಾಕ್ಬೇಕು. ಜಾಸ್ತಿ ಹಾಕಕ್ ಹೋಗ್ಬಿಡಿ, ಸ್ವಲ್ಪನೇ ಹಾಕ್ಬೇಕು. ಕೈಯೆಲ್ಲ ಮಾಡ್ಕೊಂಡು ಚೆನ್ನಿ ಇರಿಸಿ ಜಿಡ್ಡು ಅಲ್ಲಿದೆ ನೋಡು ನಿಂದು ಎಲ್ಲ ಒಂದೇ ಬಿಡು. ಅಯ್ಯೋ ಯಪ್ಪ, ನಾವು ನಿಮ್ಮ ಕಿತ್ತಾಡ್ತಿರ್ಲಿಲ್ಲ. ನಿಜವಾಗ್ಲು ಕೈಯಲ್ಲಿ ಎಣ್ಣೆ ಮಾಡ್ಕೊಂಡ್ ಬಟ್ಟೆ ಎಲ್ಲ ಆಗುತ್ತೆ. ನಾನು ಅಪ್ಲೈ ಮಾಡ್ತೀನಿ. ಬಂಟಿದ್ದು ರೆಡಿ, ಗೋ ರೆಡಿ. ಎಣ್ಣೆ ಅಪ್ಲೈ ಮಾಡಿಸ್ಕೊಂಡೆ ಮಮ್ಮಿ ಹತ್ರ. ಸರಿ ಬಾ, ಆಮೇಲಿಂದ ನೀನೇ ಆಮೇಲೆ ಅಪ್ಲೈ ಇನ್ನೊಂದಿನ ಅಪ್ಲೈ ಮಾಡ್ಕೊಳ್ಳಿ ಅಂತೇವ. ಯೋ ಬಂಟಿನ್ ಬಿಟ್ಟೆ ಬಿಟ್ಟ, ನನ್ನ ಮಗ ಬಿಟ್ರೆ ಟ್ರೈಪಾಡ್ ನೇ ಚೆನ್ನಾಗಿ ಮಾಡಿಕ್ತಾನೆ. ಬಾ ಬರ್ಪ, ನನ್ ಮುದ್ದಲ್ಲ ನೀನು. ಅಯ್ಯೋ ಬಾರವ, ಆಲ್ರೆಡಿ ಒಂದ್ ಮುರ್ದಾಕಿದ್ಯಾ, ಮರ್ತೆ ಬಿಟ್ಟಿದ್ದೀನಿ ನಾನು. ಬಂತಿನ ಬಾ ಈ ಕಡೆ, ನನ್ ತೊಡ ಮೇಲೆ ಕುಂಡಿಸ್ಕೊಂತೀನಿ ಬಾ. ಹಿಂಗೆ ಕಾಣ್ತಿದ್ಯಲ್ಲ ನೀನು, ಹಾಯ್ ಮಾಡು. ಹಾಯ್, ಕಾಣ್ತಿದ್ಯಲ್ಲ ನೀನು. ನೀನ್ ಅಪ್ಲೈ ಮಾಡಿ ಅಂತ ನಿಂಗೆ ಇನ್ನೂ ನತ್ತಿಗೆಲ್ಲ ಹಾಕೊಳ್ಳೋದು ಇನ್ನು ಗೊತ್ತಾಗಲ್ಲ ಚಿನ್ನಮ್ಮ. ಇನ್ನು ಸ್ವಲ್ಪ ಹೊತ್ತು ನೀನ್ ದೊಡ್ಡದಾಗ್ಲಿ, ಆಮೇಲೆ ನೀನೇ ಹಾಕೊಳ್ಳಿ. ಓಕೆ, ಏನಾ ಅಕ್ಕಂಗೆ ಎಣ್ಣೆ ಹಾಕ್ತಾ ಇದ್ದೀನಾ? ಎಣ್ಣೆ ಎಲ್ಲ ಹಾಕೊಂಡ್ ಗಿಟ್ಟಿದ್ರದೆಲ್ಲ ನಿನ್ ಬಟ್ಟೆ ಹ್ಯಾಂಡ್ ವಾಶ್ ಹಾಕೊಂಡು ಆಮೇಲೆ ನೀನು ಇನ್ನೊಂದಿನ ಮಾಡಿವ ಅಂತ. ನಂಗೆ ಇನ್ನೂ ಟೈಮ್ ಇಲ್ಲ, ನನ್ ಕೆಲ್ಸ ಇದೆ. ನಾಲೇಶ್ ಬಾ ಬಾ ಬಾ. ಖುಷಿ ಖುಷಿಮ್ಮ, ಏನು ಒಂದ್ ಎಣ್ಣೆ ಹಾಕಕ್ ಬಿಡ ಅಲ್ಲ ಬೇಕನೋದೆ. ಜಾಗ ಬಿಡಿ ಶಿನ, ಆ ಕಡೆ ಹೋಗ್ಬೇಡ, ಜಾಗ ಬಿಟ್ಬಿಡ್ ಬಿಡ್ಬೇಡ. ಗುಮ್ಮ ಬಾಯ್ಲಿ, ಗುಮ್ಮ ಗುಮ್ಮ ಬಾ. ಏ ಗುಮ್ಮ ಬಾರ ಇಲ್ಲಿ. ಪ್ರಬರ್ ಬಿಂಡ್ ಕೊಡು.
ನೋಡಿ ನನ್ ಮಗಳು ಹೆಂಗ ಮಾತಾಡ್ತಾಳೆ ಮಮ್ಮಿಗೆ ರೆಸ್ಪೆಕ್ಟ್ ಇಲ್ಲ ನನ್ ಮಗಳು ಕ್ಯಾಮೆರಾ ಮುಂದೆ ಏನು ಮಾತಾಡಲ್ಲ ಇವಾಗ ನೋಡಿ ಎಷ್ಟು ಮಾತಾಡ್ತಾಳೆ ಅಂತ ಇನ್ನ ಕ್ಯಾಮೆರಾ ಆನ್ ಮಾಡಿಲ್ಲ ಅಂದ್ರೆ ಇನ್ನು ಬಾರಿ ಮಾತಾಡ್ತಾಳೆ ನೋಡಕ್ಕೆ ಹೆಂಗ ಇದಾಳೆ ಈ ಹುಡುಗಿ ಹೆಂಗ ಮಾತಾಡ್ತಾಳ ಅಂತ ಅನ್ಕೊಬೇಕು ನೀವು ಎಲ್ಲರೂ ನಾನು ಮಾತಾಡ್ತಾಳೆ ಸೋ ನಾವು ಯೂರೇಜ್ ಅಲ್ಲಿ ಹೆಂಗೆಲ್ಲ ಮಾತಾಡಿಲ್ಲ ನಮ್ಮ ಅಪ್ಪ ನಮ್ಮ ಅಮ್ಮಂಗೆ ಎಷ್ಟು ಭಯ ಪಡ್ತೀವಿ ಅಂದ್ರೆ ಅವರ ಕಣ್ಣು ಹೆಂಗ ಬಿಟ್ಟಿ ತಕ್ಷಣ ಭಯ ಪಡ್ಬಿಡವು ನಮ್ಮ ಮಕ್ಕಳು ಏನು ಕಣ್ಬಿಟ್ರು ಅಷ್ಟೇ ಏನು ಗದ್ದಿದ್ರು ಅಷ್ಟೇ ನಾನು ಮಾತಾಡಿದ್ನೇ ಮಾತಾಡ್ತೀನಿ ಆಡದ್ನೇ ಆಡ್ತೀನಿ ನನ್ನ ಮಕ್ಕಳುಗಳಿಗೆಲ್ಲ ಸ್ವಲ್ಪನೇ ಭಯನ ಇಲ್ಲ ಅಲ್ಲಿ ಒಂದು ಸ್ವಲ್ಪ ಹಾಯಿಲ್ ಆಗ್ತಿದೀನಲ್ಲ ಸ್ವಲ್ಪ ತೆಣ್ಣೆ ಎಲ್ಲ ಇದಾಗ್ಲಿ ಓಕೆ ಸರಿ ಎಣ್ಣೆ ಎಲ್ಲ ಹಾಲ್ ಮಾಡ್ತೀರ ಅವ್ರನ್ನ ನೀವೆಲ್ಲ ಬರ ನೀನು ಬಾ ಸರಿ ನಮ್ಮ ಮಕ್ಕಳು ನಿಂತ್ಕೊಂಡು ಮಾಡೋಕ್ಕಾಗಲ್ಲ ಬಾ ಬರೀ ಈ ಕಡೆ ನೀನು ಇಡ್ಕೋ ಕುಮಾ ಇಡ್ಕೊಳ್ಳ ಬಾ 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 ಅಮ್ಮ ಮೊಬೈಲ್ ಬಿಸ್ ಕಿಸ್ತನ ಲಾವಿ ಇಡ್ಕೊಳ್ಳಪ್ಪ ಬೈಲಿ ಅಲ್ಲಿ ಯಾರು ಬಂದ್ರು ನೋಡು ಬಾ ರೆಡಿ ಗೋ ಸೊ ಇವತ್ತು ಇಬ್ಬರಿಗೂ ಆಯಿಲ್ ಅಪ್ಲೈ ಮಾಡಿದಾಯ್ತು ಸೊ ಅದೆಲ್ಲ ಫುಲ್ ಇವತ್ತೆಲ್ಲ ಚೆನ್ನಾಗಿ ನೆನೆದಿರುತ್ತೆ ಸೊ ಮಂಡೇ ಇಲ್ಲ ಸಂಡೇ ಸಂಜೆ ಇಲ್ಲ ಮಂಡೇ ಮಾರ್ನಿಂಗ್ ಸ್ನಾನ ಮಾಡಿಸ್ಬಿಡ್ತೀನಿ ಟೂ ಡೇ ಚೆನ್ನಾಗಿ ನೆನೆದ್ಬಿಟ್ರೆ ಸೊ ಚೆನ್ನಾಗಿ ತಂಪಾಗುತ್ತೆ ಮಕ್ಕಳಿಗೆ ಯಾಕೆ ನೀ ನೋಡ್ಕೊ ನಾನು ಪಾತ್ರೆ ತೊಳ್ದು ಹಾಕ್ಬಿಡ್ತೀನಿ ಬೇಗ ಬಂಟಿ ಯಾಕಾ ಏನ ಯಾಕಾ ಏನು ಮಾಡ್ತಿದ್ದೆ ಶೇಷ್ಟೆ ಮಮ್ಮಿ ಪಾತ್ರೆ ತೊಳಿರ್ಬೇಡ್ವಾ ಬರೀ ನಿಮ್ಮನ್ನ ನೋಡ್ಕೊಂಡಿದ್ರೆ ಮನೆ ಕೆಲಸ ಎಲ್ಲ ಯಾರು ಮಾಡ್ಕೊಡ್ತಾರೆ ಹೇಳು ಯಾಕಾ ಶಿನ ನೋಡ್ಕೊಂಬುದು ಏನಾ ಏನಾದರೂ ಮಾಡ್ಕೊಳ್ಳ ಸರಿ ಆಯ್ತು ನಿಮಗೆ ತಮ್ಮ ಬೇಕು ಅಂದ್ರೆ ನೋಡ್ಕೋ ಬೇಡ ಅಂದ್ರೆ ಬಿಡು ಅಷ್ಟೇ ಏನು ಡಿಲೀಟ್ ಮಾಡ್ತೀಯಾ ಗೊತ್ತಿಲ್ಲ ಏನು ಡಿಲೀಟ್ ಮಾಡ್ತೇನೆ ಯಾಕೆ ನಾನು ಯಾಕೆ ಮುಟ್ಲಿ ನೀನು ನೋಡ್ಕೋತೀನಂದಲ್ಲ ನೋಡ್ಕೋ ಶೋ ಬಿಡು ಹೋಗ್ಲಿ ಆಟಲ್ಲಿ ಬಿಡು ಆಟಲ್ಲಿ ಬಿಡು ನಾನು ಪಾತ್ರೆ ತೊಳ್ ಬರ್ತೀನಿ ಬಿಡು ಕಿತ್ತಾಡ್ತಾರೆ ಅಂತ ನನ್ನ ಮಕ್ಕಳು ಹೊಡಿತೀಯ ಮಮ್ಮಿಗೆ ಬ್ಯಾಟ್ಗಳು ನೀನು ನಾನೇ ಬ್ಯಾಟ್ಗಳಾಗಲಿ ನಾನು ಕರೆಕ್ಟಾಗಿ ಕೆಲಸ ಮಾಡ್ಕೊ ಹೋಗ್ತಾಯಿಲ್ವಾ ನಿನ್ನ ಥರ ಕಿತ್ತಾಡ್ತಾ ಇದ್ದೀನಾ ನಾನು ನಾನು ನಿನ್ನ ಪಪ್ಪನ ಜೊತೆ ಹಂಗೆ ನಿಮ್ಮ ಹಂಗೆ ಕಿತ್ತಾಡ್ತೀನಿ ಆ ಪಪ್ಪನ ಜೊತೆ ಹೆಂಗೆ ಎಂಜಾಯ್ ಮಾಡ್ತೀವಿ ನಾವು ಗೊತ್ತಾ ನಿಮ್ಮ ಹಂಗೆ ಯಾವಾಗಲೂ ಮೂರತ್ತು ಕಿತ್ತಾಡಲ್ಲ ಹಾಂ ಏನೋ ಗೊತ್ತಿಲ್ಲ ಅದೇನೋ ಅನೌನ್ಸ್ ಮಾಡ್ತಾ ಇದ್ದಾರೆ ಸರಿ ಚಿನ್ನ ನೋಡ್ಕೊ ಚಿನ್ನ ನೋಡಿ ನಾನು ಪಾತ್ರೆ ಎಲ್ಲ ಗುಡ್ಡೆ ಮಾಡಿ ನೋಡಿ ಇವಾಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ ಸೊ ಇಷ್ಟು ಇನ್ನೂ ಕೆಲಸಗಳಿದೆ ಫಸ್ಟ್ ಪಾತ್ರೆ ತೊಳೆದಾಕ್ಬಿಟ್ರೆ ನನಗೊಂಥರ ಮನಸ್ಸಿಗೆ ಸಮಾಧಾನ ಸೊ ಬೇಗ ಬೇಗ ಪಾತ್ರೆ ತೊಳೆದ್ಬಿಟ್ಟು ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ ಸೊ ನನ್ನ ಮಗಳು ನೋಡ್ಕೊ ಅಂತ ಹೇಳಿ ಬಂದಿದ್ದೀನಿ ನನ್ನ ಮಗ ತುಂಬ ಹಠ ಮಾಡ್ತಾ ಇದ್ದ ಸೊ ಬೇಗ ಬೇಗ ಪಾತ್ರೆ ತೊಳೆದ್ಬಿಟ್ರೆ ಅದು ಶೋ ಡ್ರೈ ಆಗುತ್ತೆ ಅಂತ ಹೇಳಿ ಇವಾಗ ನಾನು ಬೇಗ ಪಾತ್ರೆನ ತೊಳೆದ್ಬಿಟ್ಟು ಅವ್ರನ್ನ ಮಲಗಿಸ್ಬೇಕು ಇವಾಗ ನಾನು ಸೊ ಈಗ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಯಿತು ಇವಾಗ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತೇಳಿ ಈಗ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಸೊ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಆಗಿದ್ದೀನಿ ಅನ್ನೋದು ನಿಮ್ಮ ಜೊತೆ ಸಿಂಪಲಾಗಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ ಸೊ ಇಲ್ಲಿ ನಾನೊಂದು ಬೌಲ್ ತೊಗೊಂಡಿದ್ದೀನಿ ಬೌಲ್ಗೆ ಒಂದೂವರೆ ಸ್ಪೂನು ನಾನು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ ನಿಮಗೆ ಫೇಸಿಗೆ ನೆಕ್ಕುಗೆಲ್ಲ ಬೇಕು ಅಂದರೆ ನೀವು ಕ್ವಾಂಟಿಟಿ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಬೋದು ಸೊ ಈಗ ನಾನು ಒಂದೂವರೆ ಸ್ಪೂನ್ ಕಡಲೆ ಹಿಟ್ಟಿಗೆ ಅರ್ಧ ಸ್ಪೂನ್ ನಾನು ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ ಸೇರಿಸ್ಕೊಂಡು ಒಂದ್ಸತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ರಾ ಮಿಲ್ಕ್ನ ಸೇರಿಸ್ಕೊಳ್ತಾ ಇದ್ದೀನಿ ಸೊ ನಿಮಗೆ ಆಯಿಲಿ ಸ್ಕಿನ್ ಇದ್ದವರು ಮಿಲ್ಕ್ನ ಆ್ಯಡ್ ಮಾಡ್ಕೊಳಕ್ಕೆ ಹೋಗಬೇಡಿ ಇದಕ್ಕೆ ರೋಸ್ ವಾಟರ್ ಇಲ್ಲ ಅಂತ ಅಂದರೆ ನೀರನ್ನ ಸೇರಿಸ್ಕೊಳ್ಬೋದು ಇದಕ್ಕೆ ನೀವು ಬೇಕು ಅಂತ ಅಂದರೆ ಜೇನುತುಪ್ಪನ ಹಾಕೊಳ್ಳಿ ಬಟ್ ನಾನು ಜೇನುತುಪ್ಪ ಖಾಲಿ ಆಗಿತ್ತು ಅಂತ ಇದಕ್ಕೆ ಆ್ಯಡ್ ಮಾಡ್ತಾ ಇಲ್ಲ ಸೊ ಈಗ ನಾನು ಇಷ್ಟು ಇಂಗ್ರೀಡಿಯೆಂಟ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಫೇಸ್ಗೆ ಅಪ್ಲೈ ಮಾಡಿ ಇವಾಗ ನಾನು ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿದ್ರೆ ಎಲ್ಲ ಇದನ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಸೊ ಇದನ್ನ ಯಾವಾಗಲೂ ನಾನು ಅಪ್ಲೈ ಮಾಡ್ತಾನೆ ಇರ್ತೀನಿ ಸೊ ರೆಗ್ಯುಲರ್ ಆಗಿ ಇದನ್ನ ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಸ್ಕಿನ್ ತುಂಬಾ ವೈಟ್ ಆ್ಯಂಡ್ ಡಾರ್ಕ್ ಆಗುತ್ತೆ ಮತ್ತೆ ಪಿಂಪಲ್ಸು ಮತ್ತೆ ಬ್ಲ್ಯಾಕ್ ಡಾಟ್ ಏನಿರುತ್ತೆ ಸೊ ಅದೆಲ್ಲ ರಿಮೂವ್ ಮಾಡ್ತಾ ಹೋಗುತ್ತೆ ಬಟ್ ಇದಕ್ಕಿಂತ ಬೇರೆ ಇನ್ಯಾವ ರೆಮಿಡಿನೂ ಅಲ್ಲ ಸೊ ಇದು ಎಲ್ಲರಿಗೂ ಸೂಟಬಲ್ ಆಗುತ್ತೆ ಆಲ್ ಟೈಪ್ ಸ್ಕಿನ್ ಶೂಟ್ ಆಗುತ್ತೆ ಸೊ ಆರಾಮ್ಸಾಗಿ ನೀವು ಟ್ರೈ ಮಾಡಿ ಹೊರಗಡೆ ಅದು ಇದು ಕ್ರೀಮ್ ಹಾಕೋದಕ್ಕಿಂತ ಇದೇ ಥರ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಮನೆ ಮದ್ದಿನ ಆರಾಮ್ಸಾಗಿ ಈ ರೀತಿ ಪ್ರಿಪೇರ್ ಮಾಡಿಕೊಂಡು ಸೊ ಫೇಸಿಗೆ ಅಪ್ಲೈ ಮಾಡಿಕೊಳ್ಳಿ
सो ಇದರಿಂದ ನಿಮಗೆ ಏನೆಲ್ಲ ಬೆನಿಫಿಟ್ ಆಗುತ್ತೆ ಅಂದ್ರೆ ಸೋ ನಿಮ್ಮ ಸ್ಕಿನ್ ಅಲ್ಲಿ ಇರುವಂತ ಪಿಂಪಲ್ಸ್ ಆಗಿರಬಹುದು ಕಪ್ಪು ಕಲೆಗಳು ಆಗಿರಬಹುದು ಪಿಗ್ಮೆಂಟೇಷನ್ ಮತ್ತೆ ಬಂಗ್ ಅಂತ ಏನು ಹೇಳ್ತಾರೆ ಸೋ ಅದು ಕಂಟ್ರೋಲ್ ಆಗ್ತಾ ಬರುತ್ತೆ ಮತ್ತೆ ನಿಮ್ಮ ಕಣ್ಣಿನ ಚಿತ್ತಳತೆ ಕಪ್ಪುಗಳು ಏನು ಇರುತ್ತೆ ಅದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ ಮತ್ತೆ ಸ್ವಲ್ಪ ಬ್ಲಾಕ್ ಆಗಿದ್ರೂ ಸ್ವಲ್ಪ ಫೇರ್ನೆಸ್ ಆಗಿ ಕಾಣಿಸ್ತೀರಾ ನೀವು ಇದನ್ನ ಏನು ಮಾಡಬೇಕು ಫಸ್ಟ್ ಗೆ ನೀವು ಫೇಸ್ ನ ವಾಶ್ ಮಾಡಬೇಕು ಸೋ ನಾರ್ಮಲ್ ಆಗಿರುವಂತ ವಾಟರ್ ನಲ್ಲಿ ಸೋ ಫೇಸ್ ನ ವಾಶ್ ಮಾಡಿದ ಮೇಲೆ ನೀವು ಇದನ್ನ ಈ ಪ್ಯಾಕ್ ನ ಅಪ್ಲೈ ಮಾಡ್ಕೊಳ್ಳಬೇಕು ಸೋ ಹಾಗೆ ಡೈರೆಕ್ಟ್ ಅಪ್ಲೈ ಮಾಡಂಗಿಲ್ಲ ಸೋ ಫೇಸ್ ವಾಶ್ ಮಾಡಿ ಇಲ್ಲ ಅಂದ್ರೆ ನೀವು ಸ್ವಲ್ಪ ಒಂದು ಕಾಟನ್ ತಗೊಳ್ಳಿ ಕಾಟನ್ ಅಲ್ಲಿ ರಾ ಮಿಲ್ಕ್ ಅಂದ್ರೆ ಹಸಿ ಹಾಲಿಂದ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ರಿ ಸೋ ಕ್ಲೀನ್ ಮಾಡ್ಕೊಂಡ ಮೇಲೆ ಈ ಪ್ಯಾಕ್ ನ ನೀವು ಅಪ್ಲೈ ಮಾಡಿ ತುಂಬಾನೇ ಫೇರ್ ಆಗ್ತೀರಾ ಬಟ್ ಇದನ್ನ ನೀವು ಒನ್ ಡೇ ವೀಕ್ಲಿ ಒನ್ ಟೈಮ್ ಫ್ರೀ ಇಲ್ಲ ಅಂತ ಅಂದ್ರೆ ನೀವು ವೀಕ್ಲಿ ಒನ್ ಟೈಮ್ ವೀಕ್ಲಿ ನೀವು 2 ಟೈಮ್ಸ್ ಮಾಡಬೇಕಾಗುತ್ತೆ ಇಲ್ಲ ಒನ್ ಡೇ ಬಿಟ್ಟು ಒನ್ ಡೇ ನೀವು ಮಾಡಿದ್ರೂನು ಇನ್ನು ಫೇರ್ ಆಗಿ ಕಾಣಿಸ್ತೀರಾ ಸೋ ನಾನು ತುಂಬಾ ದಿನ ಆಗಿತ್ತು ಅಪ್ಲೈ ಮಾಡಿ ಅದಕ್ಕೆ ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ ಅಲ್ಲ ಎಲ್ಲ ಕೆಲಸ ಮುಗಿತ್ತು ಅದಕ್ಕೆ ಸ್ವಲ್ಪ ಸ್ಕಿನ್ ಕೇರ್ ನಾವು ಕೇರ್ ಮಾಡಬೇಕಲ್ವಾ ಬರೆ ಮನೆ ಕೆಲಸನ ಆಗಿಬಿಟ್ರೆ ಸೋ ಸ್ಕಿನ್ ಸಹ ನಾವು ಕಾಪಾಡಿಕೊಳ್ಳಬೇಕಾಗುತ್ತೆ ಸೋ ಇವಾಗ ನಾನು ತುಂಬಾ ದಿನ ಆಗಿತ್ತಲ್ಲ ಅದಕ್ಕೆ ಹಾಗೆ ಅಪ್ಲೈ ಮಾಡ್ಕೊಳ್ತಾ ಇದೀನಿ ಚೆನ್ನಾಗಿದೆ ನಾ ಮಸಾಜ್ ಮಾಡಿ ಫಸ್ಟ್ ಗೆ ಜಸ್ಟ್ ಅದು ನನ್ನ ಮಗ ಮಾತಾಡಕ್ಕೆ ಬಿಡ್ತಾ ಇಲ್ಲ ಏನಾ ಇಯಬೇಕಾ ಆ ಬರ್ತೀನಿ ಇರು ನೋಡಿ ಫಸ್ಟ್ ಗೆ ನೀವು ಇದನ್ನ ಅಪ್ಲೈ ಮಾಡ್ಬಿಟ್ ಬಿಟ್ಬಿಡೋದು ಅಂದ್ರೆ ಪ್ಯಾಕ್ ಅಪ್ಲೈ ಮಾಡಿ ಈಗ ಪ್ಯಾಕ್ ಯಾವ ತರ ಹಾಕ್ತೀರಾ ನೋಡಿ ಅದನ್ನ ಹಾಕಿ ಹಾಗೆ ಬಿಟ್ಬಿಡೋದಲ್ಲ ಇದು ಹಿಂಗೆ ಹಾಕ್ತಾ ಹಾಕ್ತಾ ಚೆನ್ನಾಗಿ ಇರುತ್ತೆ ಮಸಾಜ್ ಮಾಡಬೇಕು ಒಂದು 5 ನಿಮಿಷ ಮಸಾಜ್ ಮಾಡ್ಕೊಂಡ್ಬೇಕು ಎಲ್ಲ ಕಡೆ ಚೆನ್ನಾಗಿ ಇರುತ್ತೆ ಮಸಾಜ್ ಮಾಡ್ಕೊಳ್ಳಿ ನೋಡಿ ತುಟಿಯಿಂದ ಸೈಡ್ ಅಲ್ಲೆಲ್ಲ ಬ್ಲ್ಯಾಕ್ ಇರುತ್ತೆ ನೋಡಿ ಅಲ್ಲೆಲ್ಲ ಇರುತ್ತೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಮತ್ತೆ ತುಟಿಯಿಂದ ಕೆಳಗಡೆ ಇಲ್ಲೂ ಸಹ ತುಂಬಾ ಬ್ಲ್ಯಾಕ್ ಇರುತ್ತೆ ಸೋ ಮತ್ತೆ ಮೂಗಿನ ಸೈಡ್ ಅಲ್ಲೂ ಅಷ್ಟೇ ಹೀಗೆಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಂಡ್ರೆ ಸೋ ತುಂಬಾನೇ ಬ್ಲ್ಯಾಕ್ ಅದೆಲ್ಲ ಕಂಟ್ರೋಲ್ ಆಗ್ತಾ ಬರುತ್ತೆ ಇದು ಬೆಸ್ಟ್ ರೆಮಿಡಿ ಅಂತಾನೇ ಹೇಳಬಹುದು ಆರಾಮಾಗಿ ಟ್ರೈ ಮಾಡಿ ತುಂಬಾ ಕಪ್ಪುಗಿರ್ತೀರಾ ನಾವು ಬೆಲ್ಲಗಾಗಬೇಕು ಅಂತ ಆಸೆ ಇರೋರು ಆರಾಮಾಗಿ ಬೇರೆ ರೆಮಿಡಿನ ಟ್ರೈ ಮಾಡಿ ಹೊರಗಡೆ ಕ್ರೀಮ್ ಅದು ಇದು ಹಾಕಿ ಎಫೆಕ್ಟ್ ಆಗೋದಕ್ಕಿಂತ ಬೆಸ್ಟ್ ಅಂತ ಹೇಳಬಹುದು ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಇದನ್ನ ನೀವು ಬೇಕಾದ್ರೆ ನೆಕ್ಕಿಗೆ ಕೈಗೆ ಎಲ್ಲ ಅಪ್ಲೈ ಮಾಡ್ಕೊಳ್ಳಬಹುದು ಮತ್ತೆ ಟ್ಯಾನ್ ಏನಿದ್ರೂನು ಟ್ಯಾನ್ ಏನು ಇರುತ್ತೆ ನೋಡಿ ನೀವು ಬಿಸಿಲಿಗೆ ಹೋದಾಗ ಕಪ್ಪು ಏನು ಬೀಳುತ್ತೆ ನೋಡಿ ಅದನ್ನು ಸಹ ನೀವು ಕಂಟ್ರೋಲ್ ಮಾಡ್ತಾ ಬರಬಹುದು ಈಗ ಚೆನ್ನಾಗಿ ಮಸಾಜ್ ಮಾಡ್ಬಿಟ್ಟು ಒಂದು 5 ನಿಮಿಷ ಇಲ್ಲ ಫುಲ್ ಪಾ ಡ್ರೈ ಆಗಬೇಕು ಡ್ರೈ ಆದ್ಮೇಲೆ ನಾರ್ಮಲ್ ವಾಟರ್ ಇಂದ ಫೇಸ್ ವಾಶ್ ಮಾಡಿ ಸೋ ಫೇಸ್ ವಾಶ್ ಮಾಡಿದ್ಮೇಲೆ ನೀವು ಫೇಸ್ ವಾಶ್ ಏನು ಯೂಸ್ ಮಾಡ್ತೀರಾ ಸೋಪ್ ಯೂಸ್ ಮಾಡ್ತೀರಾ ಫೇಸ್ ವಾಶ್ ಯೂಸ್ ಮಾಡ್ತೀರಾ ಅದನ್ನ ಅಪ್ಲೈ ಮಾಡಬಹುದು ಇಲ್ಲ ನೀವು ಹೊರಗಡೆ ಏನಾದರೂ ಹೋಗಬೇಕು ಎಮರ್ಜೆನ್ಸಿ ಆದ್ರೆ ನೀವು ಫೇಸ್ ವಾಶ್ ಯೂಸ್ ಮಾಡಬಹುದು ಇಲ್ಲ ಅಂದ್ರೆ ಮನೆಯಲ್ಲೇ ಇರ್ತೀನಿ ಅನ್ನೋದಾದ್ರೆ ಅಟ್ಲೀಸ್ಟ್ ನೀವು ನಾರ್ಮಲ್ ವಾಟರ್ ಇಂದ ವಾಶ್ ಮಾಡಿ ಸೋ ಒಂದು ಅರ್ಧ ಗಂಟೆ 1 ಅವರ್ ಆದ್ಮೇಲೆ ನೀವು ಸೋಪ್ ಹಾಕಿ ವಾಶ್ ಮಾಡಿ ಸೋ ಆಗ ಇನ್ನೂ ಚೆನ್ನಾಗಿರುತ್ತೆ ಸೋ ನಾನು ಇವತ್ತು ನೆಕ್ಕಿಗೆ ಅಪ್ಲೈ ಮಾಡಲ್ಲ ಜಸ್ಟ್ ಒಂದು ಫೇಸ್ಗೆ ಮಾತ್ರ ಅಪ್ಲೈ ಮಾಡ್ಕೊಳ್ತಾ ಇದೀನಿ ನೀವು ಒಂದಿನ ಹಾಕೋದು ಮತ್ತೆ ಇನ್ನೊಂದು ದಿನ ಬಿಡೋದು ಇನ್ನೊಂದು ವಾರ ಹಾಕೋದು ಮತ್ತೆ ಇನ್ನೊಂದು ತಿಂಗಳಿಗೆ ಅಪ್ಲೈ ಮಾಡ್ತೀನಿ ಅಂದ್ರೆ ಬಟ್ ಇದು ಯಾವುದೇ ರಿಸಲ್ಟ್ ನಿಮ್ಗೆ ಸಿಗಲ್ಲ ಇದನ್ನ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿದ್ರೆ ನಿಮ್ಗೆಲ್ಲಾನು ಸೋ ಅದರ ರಿಸಲ್ಟ್ ಏನು ಅಂತ ನಿಮಗೆ ಗೊತ್ತಾಗೋದು ಸೋ ಟ್ರೈ ಮಾಡಿ ಸೋ ತುಂಬಾ ವರ್ಕೌಟ್ ಆಗುತ್ತೆ सो इवत नान बेग बेग स्किंगे अप्लाई माड्कोंडु मत्ते नानु व्लॉग ना कंटिन्यू मार्तीनि सो नोडि इवाग अष्टे फेस वाश् माड्को बंदे सो नार्मल वाटरिंद नानु यावदे तरद सोप् आगिरबहुदु वाश् फेस वाश् यावदु यूस् माडिल्ल सो नोडि ईग फेस वाश् माड्को बंदे सो तुंबा ग्लोवी कानिस्तिदेल्ल सो नान यू अल्लाई माता सो होम रेमिडी अरे ना स्किन केर रुटीन इदे आगे सो यूर मध्यदे नानु ब्रू काफी पुड़ी अद्रू सह नानु पैकन अल्लाई सो अद्रे नानु स्क्रब सह मोलती अदीन यी मतन नेक्स्ट कमिंग व्लॉगल शेर मातने सो इनमुंदे नानु स्किन केर बू सह शेर माता हे दिन नन स्वल्प बिजी आगे नान शेर मे आगे सो नो नन मग ऐन चेष्टे सो ओके नानु फेस वाश् माड्कोंडे नन्न मक्कळन्न मलगिसबेकु अवरु इन्नू मलकोंडिल्ल टैम बंद आल्मोस्ट 12:45 आग्ता इदे सो अवरिगे इन्नू निद्दे बंदिल्ल ओके नन्न स्किन केर आय्तु सो नोडिद्रल्ल नन्न फेस् याव रीति कांतिदे अंत
सो नहीं सह ट्रई मे सो नहीं सह वे रिसल्ट पड़कोड़ी ओके सो मत नान ब्लॉग कंटिन्यू मातनी सो नु मकल मलगसबिट नोड़ इवग ब्लॉग हेगते अंत सो निवती वीडियो स्वल्पन इष्ट लाइक शेर हाँ कमेंट निम्म अनिसिके अभिप्राय कमेंट मूलक तिळिसबहुदु इन्नु यारु नन्न चानलन होसदागि नोड्ता इद्दीरा प्लीज सब्सक्राइब माड्कोंडु सपोर्ट माडि हागे पक्कदल्लिरुवंत बेल ऐकान क्लिक माडोदरिंद नानु हाकुवंत वीडियो निमगे मोदलिगे नोटिफिकेशन बरुत्ते सो हाकूडले एल्ल वीडियोस नोडबहुदु बन्नि मत्ते व्लॉग न कंटिन्यू माड्तीनि नावि बेको अदे बस तगो बा इष्ट लेट अल्लि बरि बा ओड्दु बिड्तीनि नानु फ्रिज् अल्लि बरिद्रे ए शेष्टे माड्तीनि नोडु नोडु नोड़ डोर् फ्रिज मेले अक्वेरियम इन ना का स्लेटल नंदीर हाँ बरी मुद्दे स्लेट कुको बरियो नोड़ कौर आगे एलू मैडम ऐन बरतीरा वाव सूपर बरदू हाँ करेक्ट कुक बरी शिना ನೀನ್ ಬರಿಯೋಗು ನಿ ಸ್ಲೇಟ್ ಅಲ್ಲಿ ಸರಿ ಓಕೆ ನೀನು ಕರೆಕ್ಟ್ ಆಗಿ ಕೂತ್ಕೊಂಡು ಬ್ಯಾಕ್ ಅಲ್ಲಿ ನೋಡಿ ಅಲ್ಲಿ ಪಿಲ್ಲೋ ಇದೆ ತಾನೆ ಕೂತ್ಕೊಂಡು ಒರಿಕೊಂಡು ಬರಿ ನೀಟ್ ಆಗಿ ಕೂತ್ಕೊ ಕರೆಕ್ಟ್ ಆಗಿ ಕೂತ್ಕೋ ಅದೇನು ಹಾ ಕರೆಕ್ಟ್ ಆಗಿ ಕೂತ್ಕೊಂಡು ಕೂತ್ಕೋ ಹಾ ಅವಾಗ ಏನು ಮಾಡಲ್ಲ ಅಲ್ವಾ ಅವನು ಅವನ ಬಂಟಿ ಅವನ ಪಾಡ ಅವನು ಆಟಾಡ್ತಾನೆ ಏ ನೀನು ಕೂತ್ಕೊಂಡು ಆಟಾಡು ಲಾಲ ಕಾಯಿಸ್ತೀನಿ ಲೈವಿ ಹಾಲು ಬೇಕಾ ಹಾ ಸರಿ ಕೊಡ್ತೀನಿ ಹಾ ಏನು ऐन वीडियो निंदुद मत कीडियो वीडियो हाँ हेल्दन मत करी फिनिश आम तोर्तन आयता हम्म ओके सो इव नान काफी सो मत ब्लॉग कंटिन्यू मातनी सो ऐन मलप तुम कोल्ड आगे सो और हमोदे आगता गिडी गिडी मा बरतान सो इवे नानू टी इटी सो नोड़ोदी टाइम 6 गंटे बट आल कटले आगोगे सो मने फुल कटले का अदे लाइट हाँबिटी बेगने सो टी इटी सो मगन हाँ कोटी कुड़ीता नोड़बू सो नन मगे हाँ बेडवते टी बे मैडम सो यू सारी केल को बट अद रूढ़िमकोबिटा अदे कुड़ी कुड़ी इला पप बंद मेले वे तीन अंत सो पनिशमेंट को मैडम कूतार सो और पप बंद मेले क्लास तक सो या मम्मी मत कौदी अदे सो पप बर अद्ले मैडम पप बर नप बर हाँ किसबेड तुम चेष्टे जास्ति सो मत नान ब्लॉक कंटिन्यू मे आगे सो नोड़ता टी कदीता है सो पापकॉर्न अंदे सो बेड़ा मकल के स्वल्प केम पापकॉर्न इवतु लिखी हेल्ता सो पापकॉर्न बेड़ा सो के अल्वा कमी आगे अंत इना के अभी तक इन जास्ती के अंत नानू के नोड़ी नन मू नान वीडियो मतडता डिस्टर्बाड़ताेवरी नोड़ नन मगे या तुम्बा आटा तुम्बा जास्ती आगता है निम्मिब्रुदु अक्का हेंगे मार्ताळे तम्म अदे रीति कलियुत्ताने मेल नोड़ नोड़ी बा अंत करीता ओह मूले कूत बा अंत करीता इवि नोड़ अल अदे जगह हाँ कर्क बरदान बट ऐन गा नन मगन सो नन मगू कंद्रे तुम इष्ट अक्न कंड्रे तुम प्राण बीलाने यू अस्टे को अक्न कोटे तीन नन मग सो नोर एल्ले अदे जगह कुत्को मुद्दा तुम्बा तुम्बाने प्रीति मार्ताने।
सो इन अडे प्रिपरेशन ऐनूल सो इवत डर अदे स्वल्प नेने होंगे मत अदे आगते सो रसम सो अदे रईस मोलती मत इन बेरे हाद्रे सो अदा उलियत नानूदे होगी सो ना निम्नल स्किन केर् नान मन बदे अंत सो नोट ग्लो का सो तुम ग्लो कानता है सो फंक्षन ऐनती अंतर यह पैकन अल्ले सो तुम चना का सो टी आगे टी आगे हाकड़ती सो इले नन मग मतडोदे बीड़ता तले तेनालू सो फस्ट टी हाकबिड़ती रि सो टी रेडी आयु टी कुड़ी सो निेल टी आयता सो नि नोड़ केदे नान टी कुतनी ओके नानु मत हेल्दलवा सो फंक्षन होगा पैकन अप्ले मेले ऐनमती पैक अप्ले मेले सो नन मग तले तो जास्ती ओपन आगतीलवा मा टाइट आगे आगता टाइट बंटी आगता बेड़ा शिना मात केळल्ल नन मगळु अंत और नोड़ नन मगन आट सामान ऐनू बेड़ पात्र आटाड़ोदे अदरलू बउल अद तुम बिकाने ओके आटाड़ी सौंड मेड़ मम्मी जॉइन ಮಾಡ್ಕೊಳ್ಳಲ್ವಾ ನೀವು ಆಟ ಆಡ್ತಿದ್ದೀರಲ್ಲ ನೋಡಿ ಅಪ್ಪ ಮಕ್ಕಳು ಆಟ ಆಡ್ತಾರೆ ನನ್ನನ್ನ ಬಿಟ್ಟು ಅಪ್ಪ ಮಮ್ಮಿ ಬೇಡ ನೋಡಿ ಅಪ್ಪ ಬಂದ್ರೆ ಅಪ್ಪ ಬೇಕು ಅಪ್ಪ ಇಲ್ಲ ಅಂದ್ರೆ ಅಮ್ಮ ಅಪ್ಪ ಬಂದ್ರೆ ಮಾತ್ರ ಅಪ್ಪನ ಮಕ್ಕಳು ಇಬ್ರುವೆ नोड़ी अदेल पैकन अप्ले मेले नार्मल वाटर फेस वाश्ती फंक्षन होती ऐश क्यूब गोतिदल ऐश क्यूब न चना स्क्रब मू सो मेकअप मी तुम चेना ग्लोन का सो ना जास्ति मनल्ने स्वल्प का बट और हो चेना नानु मेकअप सिंपल मेकअप नं जास्ती होरेटे नन के ई शाडोदे नन के हाको अभ्यास इला सो नान जास्ति यूज मोदी अब सम टाइम अस्े सो नानू शो तोर्ती नान यी मेकअप मोती सो आडियो अंदकी बट आगता सो कमिंग व्लॉग नोड़ इन कमिंगली नान तोर्ती सो यहाँ नान मेकअप मोती अरे तुम कड़मे फ्रेंड्स इवती व्लॉग नानी हेतनी सो इवती व्लॉग निम्हे लाइक शेयर कमेंट ओके थैंक यू मत नेक्स्ट व्लॉग अलीवर एलू बाय बाय।